ಮೈ ಚಾನಲ್ ಪ್ರೀತಿ ಕನ್ನಡ ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೊಂತೀನಿ. ನಾನು ಆರಾಮದೀನಿ. ಇವತ್ತು ಯಾರು ಬಂದಾರ ತೋರಿಸ್ತಾನೆ ಬರ್ರಿ. ಈಗ ಟಿಫನ್ ಮಾಡಕತ್ತೀನಿ. ಒಂದು ಸ್ವಲ್ಪ ಹೊರಗಡೆ ಹೋಗೋದೈತಿ. ಎಲ್ಲಿ ಹೋಗೋದು ಅನ್ನೋದನ್ನ ನೀವು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನೋಡಿದ್ರೆ ಮಾತ್ರ ಗೊತ್ತಾಗ್ತೈತಿ. ಈಗ ಬರ್ರಿ ಏನೇನು ಮಾಡೀನಿ ತೋರಿಸ್ತೀನಿ. ನಮ್ಮ ಮಮ್ಮಿ ಬಂದಾರ್ರಿ ಊರಿಂದ. ನಿನ್ನೆ ನೈಟ್ ಬಂದರು, ವಿಡಿಯೋ ಮಾಡೋಕ್ಕಾಗಿಲ್ಲ. ಹೀಗಾಗಿ ಅಕ್ಕನ ಮಗ ಬಂದಾನ, ಅವನು ಮತ್ತು ನಮ್ಮ ತಮ್ಮ ಬಂದಾನ. ಅವನ ತಮ್ಮ ಅಲ್ಲೇ ಫ್ರೆಂಡ್ ಭೇಟಿಯಾಗಿ ಹೋಗ್ಯಾನ. ಈಗ ನೆಕ್ಸ್ಟು ಟಿಫನ್ ಮಾಡಿ ನಾವು ಹೋಗೋದೈತಿ. ಎಲ್ಲಿ ಅನ್ನೋದನ್ನ ಮುಂದೆ ನೋಡ್ತಾ ಹೋಗ್ರಿ, ಗೊತ್ತಾಗ್ತೈತಿ. ಟಿಫನ್ ನೋಡ್ರಿ, ಈಗ ಪುರಿ ಸಾಗು ಮಾಡಕತ್ತೀನಿ. ಏನು ಮಾಡಬೇಕು ಗೊತ್ತಾಗಂಗಿಲ್ಲ. ಒಂದೊಂದು ಸಾರಿ ಮೊನ್ನೆ ಇಡ್ಲಿ ಮಾಡಿದ್ನೆಲ್ಲ ಬರ್ತಡೇಕ, ಹೀಗಾಗಿ ಈಗ ಪುರಿ ಸಾಗು ಮಾಡೋಣ ಅಂತೇಳಿ ಈಗ ಪಟ್ ಅಂತೇಳಿ ರೆಡಿ ಆಗಬೇಕು ಫ್ರೆಂಡ್ಸ್. ಹೋಗಿಂದ ಮತ್ತು ಆಮೇಲೆ ಅಲ್ಲೇ ಭೇಟಿ ಆಗ್ತೇನೆ ನಿಮ್ಗೆ. ನೋಡ್ತೇನೆ, ಆದಷ್ಟು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡಕತ್ತೀನಿ. ಯಾರು ನನ್ನ ಚಾನಲ್ನ ಹೊಸದಾಗಿ ಫಸ್ಟ್ ಟೈಮ್ ಏನಾದರೂ ನೋಡಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಫ್ರೆಂಡ್ಸ್ ನೋಡ್ರಿ, ಈಗ ಹೊಂಟೇವಿ. ಎಲ್ಲಿ ಹೊಂಟೇವಿ ಅನ್ನೋದು ಮುಂದೆ ನೋಡ್ತಾ ಹೋಗ್ರಿ, ವಿಡಿಯೋನ ಗೊತ್ತಾಗ್ತೈತಿ ನೋಡ್ರಿ. ಸರಿ, ನಮ್ಮ ಹುಬ್ಬಳ್ಳಿ. ಈಗ ನೋಡ್ರಿ, ನಮ್ಮ ಹುಬ್ಬಳ್ಳಿ ಕಿತ್ತೂರು ಚೆನ್ನಮ್ಮನ ಸರ್ಕಲ್ ಇದು. ಇಲ್ಲಿ ಬಂದು ನಿಂತ್ಕೊಂಡೇವಿ. ಯಾಕಂದ್ರೆ ಸ್ವೀಟ್ ತರಕ್ಕೆ ಹೋಗ್ಯ ನಮ್ಮ ತಮ್ಮ. ಹಿಂಗಾಗಿ ಯಾಕೆ ಅನ್ನೋದನ್ನ ಮುಂದೆ ನೋಡ್ತಾ ಹೋದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಅಲ್ಲೇ ಭೇಟಿ ಆಗ್ತೈತಿ. ಬೀಲ್ಸ್ಗೆ ನಮ್ದು ಹಿಂಗೆ ಐತಿ, ಕಡಿಮೆ ಐತಿ. ಅಲ್ಲ ಡಿಫ್ರೆನ್ಸು. ಆಮೇಲೆ ವೀಲ್ಸು ಇದು ನಾರ್ಮಲ್ ರೀ, ಇದು ಬ್ಯಾಕ್ ವೀಲ್ ಐತಿ. ಅದು ಜಾಸ್ತಿ ಆಗ್ತದೆ. ಬ್ಯಾಕ್ ವೀಲ್ ಐತಿ. ಒಂದು ಕ್ಲಾತ್ ತಗೊಂತೇಳ್ರಿ, ಒಂಚೂರು ಇದು ರೆಡಿ ಒಂದು ಕ್ಲಾತ್ ತುಂಬ ಕ್ಲಾತ್ ತಗೊಂತೇಳ್ರಿ, ಒಂಚೂರು ರೆಡಿ ತೋರಿಸಿ. ಇಲ್ಲ ಬರ್ಸಿ ಅದೇ ಸೇಮ್ ನೀವು ವಾರಂಟಿ ಏನಾದರೂ ಸರ್ 1000 ಕಿಲೋಮೀಟರ್, ಆಮೇಲೆ 5000 ಕಿಲೋಮೀಟರ್, 10,000 ಕಿಲೋಮೀಟರ್ ನಮ್ಮ ಕಡೆಯಿಂದ ಫ್ರೀ ಇರ್ತದೆ.
1000 kilometer or 1 month, 3, 5000 kilometer or 6 months, 10,000 kilometer or 1 year, 10,000 kilometer की oil change, oil filter, air filter ಅದೆಲ್ಲ change ಮಾಡ್ತಾರೆ. 1 year ಒಳಗೆ ಓಡಿಸೋದು. In case of 1 year ಒಳಗೆ ನಿಮ್ಗೆ ಸಣ್ಣ ಆಗಿಲ್ಲ ಅಂದ್ರೆ ಮಾಡ್ಸಬೇಕು ಸರ್. Monich. ಆ ಕಡೆ ಬಂದ ಕಾಳ ಮಟ್ಟ ಕಟ್ ಮಾಡಿದ್ರೆ ಬರ್ತದೆ ಹೋಗು. ಫ್ರಿಜ್ ಭಾಳ ಇದಾಗಿರೋ ನಾವು ಫೋಟೋ ಕಷ್ಟ ಪೋಸ್ ಕೊಡ್ತಾನೆ ಅವ್ನು ತಿನ್ನಿಸ್ತೀನಿ. ಹಾಂ ಇದು ಸರ್ ಹಾಂ ತಡಿ ಹಾಂ ಸರಿ ಓಕೆ. ಫ್ರೆಂಡ್ಸ್ ಕೂಡ ಬಂದಾಗ ಎಲ್ಲರೂ ಸೇರಿ ಬಂದು ಇಲ್ಲಿ ಕಾರಿಗೂ ಶೋರೂಮಿಗೆ ಬಂದೇವಿ. ಕಾರು ಮಠಕ್ಕೆ ಹೋಗಿ ಪೂಜೆ ಮಾಡಿಸ್ಬೇಕು. ಅದನ್ನೆಲ್ಲ ನಾನು ಮುಂದೆ ತೋರಿಸ್ತಾ ಹೋಗ್ತೀನಿ. ಪೂಜಾಕ್ಕೆ ಹೋಗಿದ್ದು ನಾವು ದೇವಸ್ಥಾನ ನಿಮ್ಗೆ ತೋರಿಸ್ತೀನಿ. ಒಂದು ದೇವಸ್ಥಾನ ತುಂಬ ಚೆನ್ನಾಗೈತಿ ದೇವಸ್ಥಾನ. ಅಲ್ಲಿ ಪೂಜೆ ಮಾಡಿಸ್ಬೇಕು ಅಂದ್ಕೊಂಡೀವಿ. ಈಗ ದೇವಸ್ಥಾನಕ್ಕೆ ಹೋಗಿ ನಿಮಗೂ ಆ ದೇವಸ್ಥಾನನ ಪರಿಚಯ ಮಾಡಿಸ್ಕೊತೀನಿ. ತುಂಬ ಚೆನ್ನಾಗೈತಿ ದೇವಸ್ಥಾನ. ನೋಡ್ರಿ ಫ್ರೆಂಡ್ಸ್, ನಮ್ಮದು ಕಾರ್ ಯಾವ ಥರ ಐತಿ ಅನ್ನೋದು. ಹೊಸ ಕಾರ್ನಾಗ ಕುತ್ಕೊಂಡೇನಿ ಈಗ ಫಸ್ಟ್ ಟೈಮ್ ನೋಡ್ರಿ. ಚಿಲ್ಲರ್ ಎಷ್ಟು ಆಚು 10 ರೂಪಾಯಿ ನಿಂಗೆ ಯಾಕೆ ಆಮ್ ನೀರು ತರಕ್ಕೆ ಇಲ್ಲ ನೀ ನೀರು ತಂದಿದ್ರೆ ನಾ ತರದೆ ಕೊಡ್ತಿದ್ದೇನೆ. ಬಿಡೋಣ ಹರಿಯಾತಕ್ಕೆ ಸುವರ್ಣ ಸೂರಿ
ಫ್ರೆಂಡ್ಸ್ ನೋಡ್ರಿ, ಈಗ ನಾವು ನುಗ್ಗಿಕೇರಿ ಹನುಮಂತ ದೇವ್ರ ಗುಡಿಗೆ ಬಂದೇವಿ. ನೋಡ್ಬೋದು ನೀವು. ಈಗ ಪೂಜೆ ಮಾಡಬೇಕು ಕಾರಿಂದು. ಈಗ ಮಾಡ್ತೀವಿ ನೋಡ್ರಿ. ಈ ಥರ ಐತಿ ನೋಡ್ಬೋದು ನೀವು. ನೋಡ್ರಿ ಎಲ್ಲರೂ ನಿಂತ್ಕೊಂಡಾರ. ಈಗ ಪೂಜೆ ಮಾಡಬೇಕು. ಹೀಗಾಗಿ ಪೂಜೆ ಮಾಡಬೇಕು. ಕಾಯಿ ಹಣ್ಣು ಇದು ಕಾಯಿ ಮಾಲೆ ಎಲ್ಲ ತಗೊಂಡು ಬಂದೇವಿ. ಧಾರವಾಡನಾಗ ಇಟ್ಟಿದ್ದು ಪೂಜೆ ಮಾಡಿದ್ದ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನೋಡ್ರಿ ಹೆಂಗೆ ಓಡಾಡಕತ್ತಾರ ನಮ್ಮ ಮನೀಶ್. ಎಲ್ಲಿ ಹೋಗಿ ಬಂದು ಶೂಸ್ ತೆಗಿದೆ? ಹಾಂ ಅಪ್ಪಿ ನಮಸ್ಕಾರ ಮಾಡಿ ಬಂದೆ. ನೋಡ್ರಿ ನಮಸ್ಕಾರ ಮಾಡಿ ಬಂದ ಮನೀಷ. ಈಗ ಹೊಂಟೆ ನೋಡ್ರಿ, ಮಮ್ಮಿ ಹೊಂಟೆ. ಫ್ರೆಂಡ್ಸ್ ನೋಡ್ರಿ ಒಳಗಡೆ ಈಗ ಹೋಗಿ ಬಂದ್ವಿ. ನುಗ್ಗಿಕೇರಿ ಹನುಮಪ್ಪ ಈ ಥರ ಐತಿ ನೋಡ್ರಿ. ಫ್ರೆಂಡ್ಸ್ ನೋಡ್ರಿ ಹನುಮಪ್ಪ ಬಂದಿದ್ವಿ. ಈಗ ನಾವು ದರ್ಶನ ತಗೊಂಡು ಈಗ ಹೊಂಟೀವಿ. ನೋಡ್ಬೋದು ನೀವು ಇಲ್ಲಿ ನಮಸ್ಕಾರ ಮಾಡಿ ಕಾರ್ನೆಲ್ಲ ಪೂಜೆ ಮುಗಿಸಿ ಈಗ ಮನೆಗೆ ಹೊಂಟೀವಿ. ಈಗ ಈ ಥರ ದೇವಸ್ಥಾನ ನೋಡ್ಬೋದು ಈ ಥರ ಐತಿ. ಈಗ ಮುಗಿಸ್ಕೊಂಡು ಮತ್ತು ಹೋಗಿ ಮತ್ತು ಊಟ ಮುಗಿಸ್ಕೊಂಡು ಹೋಗ್ತೀವಿ ಮನೆಗೆ. ನೋಡಿರಿ ಫ್ರೆಂಡ್ಸ್ ಯಾವ ಥರ ಐತಿ ದೇವಸ್ಥಾನ. ನೋಡಿರಿ ಫ್ರೆಂಡ್ಸು ಯಾವ ಥರ ಐತಿ ಅನ್ನೋದು.